ಚಳಿಗೆ ಕಾಲು ಕೈಲ ಸ್ಟಕ್ ಆಗಿಬಿಟ್ಟಿದೆ. ಹಾಯ್ ಎವ್ರಿವನ್, ವೆಲ್ಕಮ್ ಬ್ಯಾಕ್ ಟು ದ ಚಾನಲ್. ಇವತ್ತು ಈಗ ಮುಳ್ಳಯ್ಯನಗಿರಿ ಹೋಗಬೇಕು. ಅಟ್ ಪ್ರೆಸೆಂಟ್ 6:10, ನಾವು ರೀಚ್ ಆಗೋದ್ರಲ್ಲಿ 7 ಗಂಟೆ ಆಗುತ್ತೆ. ಸೊ ಕಾಫಿ ಮೇಕರಲ್ಲಿ ಟೀ ಮಾಡ್ತಾ ಇದ್ದೀನಿ. ಕಾಫಿ ಮೇಕರ್ ಟೀ ಮೇಕರ್ ಎರಡು ಮಾಡ್ಬೋದಲ್ಲ. ಸೊ ಎರಡು ಮಾಡ್ತಾ ಇದ್ದೀನಿ ಇವಾಗ. ಇದೆಲ್ಲ ಸ್ವಲ್ಪ ಕಾಫಿ ಟೀ ಕುಟ್ಕೊಂಡು ಹೊರಡ್ತೀವಿ ಮುಳ್ಳಯ್ಯನಗಿರಿ ಪೀಕ್. ನನಗೂ ತುಂಬ ಎಕ್ಸೈಟ್ಮೆಂಟ್ ಆಗಿದೆ ನೋಡೋಕ್ಕೆ. ಸೊ ಮುಗಿಸ್ಕೊಂಡು ಬರೀಣ. ತೋರ್ಸೋಣ. ನಾವಿರೋ ಹೋಟಲ್ ಮಾತ್ರ ಸೈಕಾಗಿದೆ. ನಿನ್ನೆ ಎಲ್ಲ ಮಲಗೆಲ್ಲ ಹಾಳು ಮಾಡಿದ್ವಿ. ಬೆಡ್ಡೆಲ್ಲ ಸಖತ್ತಾಗಿ ಅರೇಂಜ್ ಮಾಡ್ಕೊಂಡಿದ್ರು. ಎಲ್ಲ ಸ್ನಾನ ಮಾಡಿಕೊಂಡು ಈಗ ಮುಳ್ಳಯ್ಯನಗಿರಿಗೆ ಹೋಗ್ತಾ ಇದ್ದೀವಿ. ಬನ್ನಿ ಹೋಣ. ಇಲ್ಲಿ ಒಂದು ಬೋರ್ವೆಲ್ ಅದು ಹೊರತಾಗೋಸ್ಕರ ಡೌಟ್ ಅಂದರೆ ಈಗ ಮುಂದೆ ಹಿಂಗೆ ಬರೋ ಸರಿ ಇದು ವರ್ಕಿಂಗ್ ಡೌಟ್ ಅಲ್ಲಿ ಕಳಿಸ್ಕೊಡ್ರೆ ವರ್ಕ್ ಆಗ್ತೈತೆ. ಅದು ಹೋಟಲ್ ಮುಂದೆ ಇದೆಯಲ್ಲ ಅವರು ಕರೆಕ್ಟಾಗಿ ಏನೋ ಮಾಡಿಸ್ಕೊಂಡಿದ್ದಾರೆ. ಏನೋ ತುಂಬ ಹಳೆ ತುಂಬ ಹಳೆದದು. ಸೈಕ್ ವ್ಯೂ ಇದೆ ಇಲ್ಲಿ ನೋಡಿ. ಕೆಳಗಡೆಯಿಂದ ನೋಡಕ್ಕೆ ಒಂಥರ ಚೆನ್ನಾಗಿದೆ. ಇನ್ನು ಮೇಲೆ ಹೆಂಗೈತ ಲೆಫ್ಟ್ ಏನು ಕಾಣಿಸ್ತಿಲ್ಲ ಗಾಯ್ಸ್. ಇಲ್ಲಿ ಮೇಲ್ಗಡೆ ಫುಲ್ ಫಾಗು. ಕರೆಕ್ಟ್ ಆಗಿ 7:50 ಬಂದಿದೀವಿ. ಪರ್ಫೆಕ್ಟ್ ಟೈಮ್ ಇದು ಈ ಫಾಗ್ ಅಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಕ್ಕೆ. ಆ ಕಡೆ ಲೆಫ್ಟ್ ಅಲ್ಲಿ ನೋಡಿ ಏನು ಕಾಣಿಸ್ತಿಲ್ಲ ನಮ್ಗೆ. ಮೋಡದ ಒಳಗಡೆನೆ ಇದೀವಿ ಈಗ ನಾವು. ಅಲ್ಲ ಬ್ರೋ, ಮೋಡದ ಒಳಗಡೆನೆ ಇದೀವಿ ನಾವೀಗ. ಏನ್ ಬ್ರೋ ಗಾಳಿ ಇಷ್ಟು ಅಂತ ನೋಡಿ. ಅಲ್ಲಿ ಕಷ್ಟ ಪಡ್ತಾವ್ರು ನಿಂತ್ಕೊಂಡು. ಅಯ್ಯೋ, ಫೈನಲಿ ವಿ ಹ್ಯಾವ್ ರೀಚ್ ಪೀಕ್ ಹಿಯರ್. ನೋಡ್ಬೋದು ನೀವು ಮ್ಯಾಪಲ್ಲಿ. ಓಕೆ, ಆಲ್ರೆಡಿ ತುಂಬ ಜನ ಬಂದ್ಬಿಟ್ಟಿದ್ದಾರೆ ಇಲ್ಲಿ ಬೆಳಿಗ್ಗೆ ಬೆಳಿಗ್ಗೆನೆ. ಎಷ್ಟೊಂದು ಗಾಡಿಗಳು ಗುರು. ಗೈಸ್, ಇವಾಗ ಇಲ್ಲಿರೋ ಗಾಳಿಗೆ ಮಂಜಿಗೆ ಗಾಳಿ ಬೀಸ್ತಿರೋ ಸ್ಪೀಡ್ಗೆ ಫುಲ್ಲು ಕ್ಯಾಮ್ರಾ ಅಂದ್ರೆ ಇಟ್ಕೊಳಕ್ಕಾಗಲ್ಲ. ಬರೀ ಗೋಪುರ ಮಾತ್ರ ಇಟ್ಕೊಳಕ್ಕಾಗತ್ತೆ. ಅದು ಸೀಲ್ ಮಾಡ್ಬಿಟ್ಟಿದ್ದೀನಿ ಗೋಪುರನ. ಸೊ ಬರೀ ಗೋಪುರ ತಗೊಂಡು ಮೇಲಕ್ಕೆ ಹೋಗ್ಬೇಕು, ಟ್ರೆಕ್ಕಿಂಗ್ ಮಾಡಬೇಕು. ಸಿಕ್ಕಾಬಟ್ಟೆ ಗಾಳಿ ಇದೆ, ಹಿಂಗೆ ಹೋಗೋದು ಏನೋ ಅರ್ಥ ಆಗ್ತಿಲ್ಲ. ನೋಡೋಣ, ನಮ್ಮ ಗಾಡಿ ಹಿಂದೆ ರಿವರ್ಸ್ ಹೋಗ್ತದೆ. ಎಲ್ಲರೂ ಪಾರ್ಕ್ ಮಾಡ್ಬೇಕು, ಇವಾಗ ಅಲ್ಲೇ ಮಾಡ್ಬೋದಾಗಿತ್ತು ಪಾರ್ಕ್. ಎತ್ಕೊಂಬರ ಮಗ ಅದನ್ನ. ಹೆಂಗಿದೆ ಅಂದ್ರೆ ಇಲ್ಲಿ ಫುಲ್ಲು ಮೋಡ್ ಒಳಗಡೆ ತೇಲಾಡ್ತಾ ಇದೀವಿ. ಗಾಡಿನ ಇಲ್ಲಿ ಪಾರ್ಕ್ ಮಾಡ್ತೀವಿ. ಬಾಕಿ ಕರೆಕ್ಟ್ ಆಗಿದ್ಯಾ? ಓಕೆ, ಬಾಕಿ ಕರೆಕ್ಟ್ ಆಗಿದೆ. ಫುಲ್ಲು ನಿಮ್ಗೆ ಏನು ಕಾಣಿಸ್ತಿಲ್ಲ, ಸುತ್ತಲೂ ಫುಲ್ಲು ಮೋಡ್ ಒಳಗಡೆ ಇದೀವಿ ನಾವು. ಸಕದಾಗಿದೆ ಗುರು. ಎಲ್ಲ ಪೀಕಿದೆ ಇಲ್ಲಿ.
ಕಾಫಿ ಕುಡಿದಾಗ ಎಲ್ಲ ಹಾಕೊಂಡು ಎಷ್ಟು ಸೀರಿಯಸ್ಲಿ ಒಂದು ಹೆಜ್ಜೆ ಕೂಡ ಮುಂದೇರಕ್ಕೆ ಆಗ್ತಾ ಇಲ್ಲ. ಚಳಿಗೆ, ಮಳೆಗೆ, ಗಾಳಿಗೆ, ಈ ಫಾಗ್ಗೆ ಇನ್ನೇನೂ ಕಾಣಿಸ್ತಾ ಇಲ್ಲ. ಚಳಿಗೆ ಕಾಲು ಕೈಗೆ ಸ್ಟಕ್ ಆಗಿಬಿಟ್ಟಿದೆ. ಎಷ್ಟು ಗಾಳಿ ಇದೆ ಗುರು. ಆಕ್ಚುಲಿ ಬಂದಿದ್ದು ನಾವು 9 ಗಂಟೆ ಆಗಿತ್ತು. ಈ ಫಾಗು ಗಾಳಿ ಬರ್ತಾವ, ಮಳೆ ಕಡಿಮೆ ಆಗುತ್ತೆ ಅಂತ ಕಾಯ್ಕೊಂಡು ಕಾಯ್ಕೊಂಡಿತ್ತು. ಆಗದೇ ಇಲ್ಲ, ಏನಾಗುತ್ತೆ ಅಂತ ಅಷ್ಟೇ ಬರೋಣ ಅಂತ ಬಂದ್ವಿ. ಪ್ಯಾಂಟು, ಫುಲ್ ಓವರ್ ಎಲ್ಲ ಫುಲ್ ಹೋಗಿದೆ. ಅಷ್ಟೊತ್ತಿಗೆ ಇಷ್ಟದಾ ಪೀಕು? ಪೀಕ್ ಇದೇನಾ? ಇದೈತೆ ಚೇತ. ಅಂತೂ ಹತ್ಕೊಂಡು ದೇವಸ್ಥಾನದ್ದು ಬಂದ್ವಿ, ಹತ್ಕೊಂಡು ಕಷ್ಟಪಟ್ಟು. ದೇವಸ್ಥಾನ ಮುಳ್ಳಯ್ಯನಗಿರಿಯ ದೇವಸ್ಥಾನ ಇದು. ಪೀಕು ಟಾಪೆಸ್ಟ್ ಪೀಕಿಂದ ಮುಳ್ಳಯ್ಯನಗಿರಿ ಅಂತ ಹೇಳ್ಬೋದು. ಇದು ಸುತ್ತಾಮುಟ್ಟ ಹುಡುಗರು ಇನ್ನಾಗಲ್ಲ ರಿಟರ್ನ್ ಇದ್ದ. ಹಸುವೆ ನೋಡಿ ಹೆಂಗೆ ನಿಂತಿದೆ ಪಾಪ ಮಳೆಯಾಗೆ. ಅಜ್ಜೋಗಿದ್ದೀವಿ, ಸೀಟ್ಗಳೆಲ್ಲ ಹೋಯ್ತು ಹಾಳಾಗಿ. ವಾ ಜೋಗ್ಲು, ಇಲ್ಲಿ ಮಳೆ ಇಲ್ಲ. ಆಕ್ಚುಲಿ ಏನಾಗಿದೆ, ಗಾಳಿ ಇದೆ, ಮಳೆ ಬಂದಿರೋದಕ್ಕೆ ಗಾಳಿ ಮೋಡ ಬಂದು ಗಾಳಿ ಮೋಡ ಎರಡು ಸೇರ್ಕೊಂಡು ಚೆನ್ನಾಗಿ ರುಬ್ತಾ ಇದೆ ಎಲ್ರು. ಇಲ್ಲಿ ಏನಾಗಿಲ್ಲ, ಮೇಲಕ್ಕೆ ಹತ್ತದಾ ಹತ್ತದ ಹತ್ತಾ ಫುಲ್ಲು ನೀರು, ಫುಲ್ಲು ಮಳೆ ಹಿಡ್ಕೊಂಡು ತಳ್ತಾ ಇದೆ ಹಂಗೆ. ಮುಳ್ಳಯ್ಯನಗಿರಿ ಅಂತೂ ಇಂತೂ ಅರ್ಧಂಬರ್ಧ ನೋಡಾಯಿತು, ಫುಲ್ ನೋಡೋಕ್ಕಾಗಲಿಲ್ಲ. ಸೊ ಇದು ಮುಗಿಸ್ಕೊಂಡೀಗ ಹೊರಟಿದ್ದೀವಿ. ಹೋಟ್ಲಿಗೆ ಹೋಗಿ ಫ್ರೆಶ್ ಅಪ್ ಆಗಿ ಫಸ್ಟು ತಿನ್ನಬೇಕು. ತಿಂದಿಯೂ ತಿಂದಿಲ್ಲ, ಬೆಳಿಗ್ಗೆನೇ ಬಂದಿದ್ದು. ಟೈಮ್ ಈಗ ಕರೆಕ್ಟಾಗಿ 12:30 ಆಗಿದೆ. ಹೋಗ್ಬಿಟ್ಟು ಒಂಚೂರು ಎಲ್ಲ ಬಟ್ಟೆ ಗಿಟ್ಟೆ ಎಲ್ಲ ತೆಗೆದು ಫ್ರೆಶ್ ಅಪ್ ಆಗಿ ಸ್ವಲ್ಪ ರೆಡಿ ಆಗಬೇಕು. ನೆಕ್ಸ್ಟ್ ಯಾವ ಪ್ಲೇಸ್ ನೋಡಬೇಕು ಅಷ್ಟೇ.